ನಮಸ್ಕಾರ ಸ್ನೇಹಿತರೆ, ನಿಮ್ಮ ಭಾವನೆಗಳಿಗೆ ಸ್ಪಂದಿಸುವ ನಿಮ್ಮ ಗೆಳೆಯ ಶ್ರೀಕಾಂತ್ ಮಾಡುವ ನಮಸ್ಕಾರಗಳು. ಸಿಗದಿರುವ ಪ್ರೀತಿಯನ್ನ ಮನದಲ್ಲಿಟ್ಟುಕೊಂಡು ಅವರ ಜೀವನ ಸುಂದರ ಮತ್ತು ಸುಖಕರವಾಗಿರಲಿ ಎಂದು ಹಾರೈಸುವ ಪ್ರೇಮಿಗಳು ತ್ಯಾಗಮಯಿ, ಪ್ರೇಮಿಗಳ ತ್ಯಾಗ ಅಮರ ಎಂತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ನಾನು ನಿಮ್ಮ ಜೊತೆ ಮಾತನಾಡ್ತಾ ಇದ್ದೇನೆ. ವಿಷ್ಣುವರ್ಧನ್ ಅವರು ಒಂದು ರಚನೆ ಮಾಡಿರ್ತಕ್ಕಂಥ ಆಗಿನ ಕಾಲಘಟ್ಟದಲ್ಲಿ ತುಂಬ ಫೇಮಸ್ ಆಗಿರ್ತಕ್ಕಂಥ ಆ ಒಂದು ಗೀತೆಯ ಸಾಲನ್ನು ನಿಮ್ಮ ಜೊತೆ ನಾನು ಹಂಚ್ಕೋತಾ ಇದ್ದೇನೆ. ನೂರೊಂದು ನೆನಪು ಹಾಡಾಗಿ ಬಂತು, ಸಿಂಧೂರ ಬಿಂದು ನಗಲಮ್ಮ ಎಂದು. ಈ ಒಂದು ಹಾಡು ಇಷ್ಟು ಅರ್ಥಗರ್ಭಿತವಾಗಿದೆ ಅಂದರೆ ಅದನ್ನು ಊಹಿಸಿಕೊಳ್ಳಲು ಸಾಧ್ಯವಿಲ್ಲ. ಒಬ್ಬ ಅಮರ ಪ್ರೇಮಿ, ಒಬ್ಬ ಪ್ರೇಯಕ ಒಂದು ತನ್ನ ಪ್ರೇಯಸಿಯ ಮದುವೆಯ ಸಂದರ್ಭದಲ್ಲಿ ಅವಳ ಜೀವನ ಸುಂದರವಾಗಿರಲಿ, ಅವಳ ಬದುಕು ನೆಮ್ಮದಿಯಾಗಿರಲಿ ಎಂದು ತ್ಯಾಗವನ್ನು, ತನ್ನ ಪ್ರೇಮವನ್ನು ತನ್ನ ಮನದಲ್ಲಿಟ್ಟುಕೊಂಡು ತನ್ನ ತ್ಯಾಗಜೀವಿ, ಅದು ಈ ಒಂದು ಪ್ರೇಮ ಕಥೆ. ಇದು ಕೇವಲ ಪ್ರೇಮವಲ್ಲ, ಇದು ಒಂದು ತ್ಯಾಗದ ಸಂಕೇತ. ನಮಗೆ ನಮ್ಮವರು ಅಂತಕ್ಕಂಥವರ ಮೇಲೆ ನಮಗಿರುವ ಅಭಿಮಾನ, ನಮಗೆ ಯಾರ ಮೇಲೆ ನಮಗೆ ಕಾಳಜಿ ಇರುತ್ತದೋ ಅವರ ಒಳ್ಳೆಯದಕ್ಕಾಗಿ ನಾವು ನಮ್ಮ ಸಂತೋಷವನ್ನು ತ್ಯಾಗ ಮಾಡ್ತಕ್ಕಂಥ ಕಾಲ ಆಗಿನ ಕಟ್ಟದ್ದು. ಈಗ ಏನಾಗ್ತಿದೆ, ಪ್ರೇಮ ಅನ್ನೋದು ಸಾಮಾನ್ಯವಾಗಿ ಇರ್ತಕ್ಕಂಥದ್ದೇ. ಆದರೆ ಪ್ರೇಮಕ್ಕೆ ಜೋತು ಬಿದ್ದು ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವಕ್ಕೆ ಕುಂದು ಬರುವಂಥ ಕೆಲಸ ಕಾರ್ಯಗಳು ಇಂದಿನ ವ್ಯಕ್ತಿಗಳು ಮಾಡ್ತಾ ಇದ್ದಾರೆ. ಅವರು ಸಿಗಲಿಲ್ಲ ಅಂದರೆ ಅವರ ಭವಿಷ್ಯವೇ ಹಾಳಾಗಲಿ ಅನ್ನೋ ಮಟ್ಟಕ್ಕೆ ಇಂದಿನ ಕೆಲವು ಕ್ರೂರ ಮನಸ್ಸಿನ ವ್ಯಕ್ತಿಗಳು ಬದಲಾಗ್ತಿದ್ದಾರೆ. ಅದನ್ನು ನಾವು ಅವಲೋಕಿಸಬೇಕಾಗಿದೆ. ಹಿಂದಿನ ಹಾಡುಗಳು ಯಾಕೆ ಇಷ್ಟು ಪ್ರೇರಣಾದಾಯಕವಾಗಿದೆ ಅಂದರೆ ಅಷ್ಟೊಂದು ಒಂದು ಬೆಲೆಯನ್ನು ಕೊಡ್ತಿದ್ರು. ಒಬ್ಬ ವ್ಯಕ್ತಿಗೆ ಮುಂದಿನ ವ್ಯಕ್ತಿಯ ಭವಿಷ್ಯದ ಗಮನವಿಟ್ಟುಕೊಂಡು ಅವರ ವ್ಯಕ್ತಿತ್ವಕ್ಕೆ ಬೆಲೆ ಕೊಟ್ಟು ಅವರ ಜೀವನವನ್ನು ಸಾಗಿಸ್ತಿದ್ರು. ಅದಕ್ಕೆ ಆಗಿನ ಒಂದು ಕಾಲಘಟ್ಟದಲ್ಲಿ ಅಂಥ ಅದ್ಭುತವಾದ ಗೀತೆಯನ್ನು ನಾವು ಕೇಳಲು ಸಾಧ್ಯವಿದೆ. ಒಬ್ಬ ವ್ಯಕ್ತಿ ತನ್ನ ಇಡೀ ಜೀವನಕ್ಕಿಂತ ಹೆಚ್ಚಾಗಿ ಪ್ರೀತಿಸಿರುವ ವ್ಯಕ್ತಿ ವಿಧಿಯ ಕಾರಣಕ್ಕಾಗಿ ಬೇರೆಯವರ ಪತಿ, ಬೇರೆಯವರ ಸಂಗಾತಿಯಾಗುವ ಸನ್ನಿವೇಶದಲ್ಲಿ ಎಷ್ಟೋ ಜನರು ಅಸೂಯೆ, ಕೋಪ, ಅವರ ಮೇಲೆ ಅವರನ್ನು ಜೀವನವೇ ಹಾಳು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಮನಸ್ಸುಗಳು ಉದ್ಭವ ಆಗ್ತದೆ, ಮನಸ್ಸಿನ ಭಾವನೆ ಉದ್ಭವವಾಗುತ್ತದೆ. ಅಂಥ ಸನ್ನಿವೇಶದಲ್ಲಿ ಈ ಒಂದು ಗೀತೆ ಇಷ್ಟು ಮನಸ್ಸಿನ ನೋವನ್ನು ಮನದಾಳದಲ್ಲಿಟ್ಟುಕೊಂಡು ಅವರ ಬದುಕನ್ನು ಸುಂದರವಾಗಲಿ, ಅವರ ಕನಸು ನನಸಾಗಲಿ, ಅವರ ಸಾಂಸಾರಿಕ ಜೀವನ ಉಜ್ವಲವಾಗಿರಲಿ ಎಂದು ಹಾರೈಸುವ ಸಂಗೀತ ಈ ನೂರೊಂದು ನೆನಪು. ತನ್ನ ಬದುಕಿನಲ್ಲಿ ಇರುವ ಸಂತೋಷದ ಕ್ಷಣಗಳನ್ನು ನೆನಪಿಸುತ್ತಾ ನಿನ್ನ ಬದುಕು ಸುಂದರವಾಗಿರಲಿ, ನಿನ್ನ ಕನಸು ನನಸಾಗಲಿ, ನೀನು ಕಟ್ಟಿಕೊಂಡ ಬದುಕು, ನಿನ್ನ ಸಂಸಾರದ ಜೀವನ ನೆಮ್ಮದಿಯಾಗಿರಲಿ ಎಂದು ಶುಭ ಹಾರೈಸುವ ಗೀತೆ ಇದು ನೂರೊಂದು ನೆನಪು. ನಿನ್ನ ಹಣೆಯ ಮೇಲಿನ ಸಿಂಧೂರ ಎಂದಿಗೂ ನಗುತ್ತಿರಲಿ. ಈ ಒಂದು ಸಾಲಿಗೆಲ್ಲ ಇಷ್ಟೊಂದು ಅರ್ಥಗರ್ಭಿತವಾಗಿದೆ. ಇದೊಂದು ಮನಸ್ಸಿಗೆ ಮುಟ್ಟುವಂಥ ದೊಡ್ಡ ಸಂದೇಶವಾಗಿದೆ. ತನ್ನೆಲ್ಲಿರುವ ನೋವೆಲ್ಲವನ್ನು ಮನದಲ್ಲಿ ಅಡಗಿಸಿಕೊಂಡು ನಿನ್ನ ಸಿಂಧೂರ ಎಂದಿಗೂ ನಗುತ್ತಿರಲಿ, ನಿನ್ನ ಬಾಳು ಬಂಗಾರವಾಗಿರಲಿ, ನಿನ್ನ ಕನಸು ನನಸಾಗಿರಲಿ ಎಂದು ಹಾರೈಸುವ ಪ್ರೇಮಿಯ ಒಂದು